press the bell icon on the YouTube app and never miss another update. Hello students, today we discuss about assignment morphology of flowering plant assignment 3. Question number first, the inner layer of the seed coat is called anta ide options 4 options gulu ide inner layer of the seed coat is of two types, that is testa and tegmen or tegma, right? So the outermost layer is called as testa, then inner layer we called as tegmen. So the option is tegmen. Then hilum is the mark on the seed. Hilum is the mark on the seed through which the seed attaches to the fruit wall. Then micropyle, small pore above the hilum is called micropyle, through which exchange of gases occurs in the seed during the time of respiration and also involved in absorption of moisture during germination, right? Okay, next question. Which of the following parts of the embryo contains radical and primule? So the options, that is cotyledon, seed coat, embryonic axis, then endosperm. So which part of embryo contains radical and primule? So the seed is divided into two parts, one we called as seed coat, then next is embryo. Embryo is divided into two parts, that is embryonic axis and cotyledons. Okay, the embryonic axis, the upper part of the embryonic axis is called primule, and lower part of embryonic axis is called as radical. Primule give rise to shoot system, radical give rise to root system. So the option is embryonic axis, right? Okay, next question. Which of the following plant has endospermic seed? So ಇಲ್ಲಿ ಕೆಳಗಡೆ ಎಂಡೋಸ್ಪರ್ಮಿಕ್ ಸೀಡ್ ಇರುವಂತ ಪ್ಲಾಂಟ್ಸ್ ಗಳ ನೇಮ್ ನ ಕೊಟ್ಟಿದ್ದಾರೆ. ಅದರಲ್ಲಿ ಯಾವುದು ಪ್ಲಾಂಟ್ ಅಲ್ಲಿ ಎಂಡೋಸ್ಪರ್ಮ್ ಸೀಡ್ ಇರುತ್ತೆ, ಅಂದ್ರೆ ಸೀಡ್ ಅಲ್ಲಿ ಎಂಡೋಸ್ಪರ್ಮ್ ಇರುತ್ತೆ ಅಂತ ಕೇಳ್ತಿದ್ದಾರೆ. ಸೊ ಎಂಡೋಸ್ಪರ್ಮ್ ಮೀನ್ಸ್ ದ ನ್ಯೂಟ್ರಿಟಿವ್ ಟಿಶ್ಯೂ ವಿಚ್ ನರಿಷಸ್ ದ ಡೆವಲಪಿಂಗ್ ಎಂಬ್ರಿಯೋ, ರೈಟ್, ಇಸ್ ಕಾಲ್ಡ್ ಆಸ್ ಎಂಡೋಸ್ಪರ್ಮ್. ಇಟ್ ಇಸ್ ದ ನ್ಯೂಟ್ರಿಟಿವ್ ಟಿಶ್ಯೂ, ಇಟ್ ವಿಲ್ ನರಿಷ್ ದ ಡೆವಲಪಿಂಗ್ ಎಂಬ್ರಿಯೋ ಅಂಡ್ ಆಲ್ಸೋ ಡೆವಲಪಿಂಗ್ ಸೀಡ್ಲಿಂಗ್ಸ್. ಸೊ ಇಫ್ ದ ಸೀಡ್, that is the developing embryo in the seed, does not completely utilize the endosperm and some part of endosperm is preserved in the seed, then the seed is said to be endospermic seed. If developing embryo completely utilizes the endosperm, then the seed does not contain the endosperm, then that seed we called as non-endospermic seed. So in endospermic seed, with respect to endospermic seed, bean, gram, pea, castor. So castor is the dicot, it contains the endosperm. Majority of dicot plants are non-endospermic seeds and majority of monocots are endospermic seeds. But the plants like castor, it is dicots but it contains endosperm. Bean, gram, pea belongs to family Fabaceae. The plants involved in Fabaceae are non-endospermic seed. So option is 4. Next question. While representing a floral formula, dash stands for anta kottidara. While representing the floral formula, G stands for, G means gynecium. So ali gynecium kelade enide ondu line kottidara, means G ide, this is the gynecium, ovary, ovary kelade ondu line ide, ee line inda enaide means ovary na base inda, from the base of the ovary, first three ovaries, that is calyx, corolla,
and stamens are raised from the base of the ovary, then it is called as superior ovary. So ಇಲ್ಲಿ ಗೈನಿಷನ್ ಕೆಳಗಡೆ ಒಂದು ಲೈನ್ ಹಾಕಿದ್ದಾರೆ ಅಂತಂದರೆ ಇದು ಫ್ಲೋರಲ್ ಫಾರ್ಮುಲಾದಲ್ಲಿ ಇಂಡಿಕೇಶನ್ ಮಾಡ್ತೀವಿ, ದಟ್ ಈಸ್ ಓವರಿ ಈಸ್ ಸುಪೀರಿಯರ್ ಓವರಿ ಅಂತ ಕರಿತೀವಿ. ಅದೇ ಎಪಿಗೈನಸ್ ಆಗಿತ್ತು ಅಂತ ಅಂದರೆ ಗೈನಿಷಮ್ನ ಮೇಲ್ಭಾಗದಿಂದ ಆಗ್ತೀವಿ, ಮೀನ್ಸ್ ಓವರಿನ ಟಾಪ್ ಮೋಸ್ಟಿಂದ ಏನಾಗುತ್ತೆ, ಫಸ್ಟ್ ತ್ರೀ ಓವರನ್ಸ್ಗಳು ಅರೈಸ್ ಆಗಿರುತ್ತೆ, ರೈಟ್? ಸೊ ದಟ್ ಈಸ್ ಎಪಿಗೈನಸ್ ಫ್ಲವರ್. ಅವಾಗ ಓವರಿ ಏನಾಗಿರುತ್ತೆ, ಇನ್ಫೀರಿಯರ್ ಓವರಿ ಆಗುತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 5. ಸೆಲೆಕ್ಟ್ ದ ಕರೆಕ್ಟ್ ಆಪ್ಷನ್ ಕಾಲಮ್ 1, ಕಾಲಮ್ 2. ಕಾಲಮ್ 1 ನಲ್ಲಿ ಡಿಫ್ರೆಂಟ್ ಫ್ಲೋರಲ್ ಫಾರ್ಮುಲಾದು ನಮಗೇನು ಕೊಟ್ಟಿದ್ದಾರೆ, ಫಾರ್ಮುಲಾನ ಇಂಡಿಕೇಟ್ ಮಾಡುವಂಥ ಲೆಟರ್ಸ್ಗಳನ್ನು ಕೊಟ್ಟಿದ್ದಾರೆ ಸಿಂಪಲ್ ಫಾರ್ಮ್ಸಲ್ಲಿ. ಅದರದ್ದು ಅಬ್ರಿವೇಟ್ ಫಾರ್ಮ್ ಯಾವುದು ಅಂತ ಕಂಡಿಬೇಕು ಕಾಲಮ್ 2ನಲ್ಲಿ. ಸೊ ಈಗ ಬಿ ಆರ್ ಅಂತ ಇದೆ. ಬಿ ಆರ್ ಅಂತ ಅಂದರೆ ಇಫ್ ದ ಫ್ಲವರ್ ಕಂಟೈನ್ಸ್ ಬ್ರ್ಯಾಕ್ಟ್ ದೆನ್ ಇಟ್ ಈಸ್ ಕಾಲ್ಡ್ ಆಸ್ ಬ್ರ್ಯಾಕ್ಟಿಯೇಟ್ ಫ್ಲವರ್. ದೆನ್ ಕೆ ಮೀನ್ಸ್ ಕೇಲಿಕ್ಸ್, ಸಿ ಮೀನ್ಸ್ ಕರೋಲಾ, ಪಿ ಮೀನ್ಸ್ ಪೆರಿಯಾಂತ್. ಪೆರಿಯಾಂತ್ ಮೀನ್ಸ್ ಇಫ್ ಕೇಲಿಕ್ಸ್ ಅಂಡ್ ಕರೋಲಾ ಕೆನಾಟ್ ಬಿ ಡಿಫ್ರೆನ್ಷಿಯೇಟೆಡ್ ದೆನ್ ದಟ್ ಓರಲ್ ವಿ ಕಾಲ್ಡ್ ಆಸ್ ಪೆರಿಯಾಂತ್. ಸೊ ಹಾಗಾದರೆ ಆಪ್ಷನ್ ಏನಾಗುತ್ತೆ, ಆಪ್ಷನ್ ಇನ್ 5 ಈಸ್ 3. ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 6. ಆಕ್ಟಿನೋಮಾರ್ಫಿಕ್ ನೇಚರ್ ಆಫ್ ಫ್ಲವರ್ ಈಸ್ ರೆಪ್ರೆಸೆಂಟೆಡ್ ಬೈ ವಿಚ್ ಆಫ್ ದ ಫಾಲೋಯಿಂಗ್ ಸಿಂಬಲ್ಸ್ ಅಂತ ಇದೆ. ಸೊ ಇವಾಗ ಆಕ್ಟಿನೋಮಾರ್ಫಿಕ್ ಅಂತಂದರೆ ಇಫ್ ದ ಫ್ಲವರ್ ಈಸ್ ಕಟ್ಟೆಡ್ ಅಟ್ ಎನಿ ಡೈರೆಕ್ಷನ್. ಇದು ಫ್ಲವರ್ ಅಂತಂದರೆ ಇಟ್ ದ ಫ್ಲವರ್ ಈಸ್ ಕಟ್ಟೆಡ್ ಅಟ್ ಎನಿ ಡೈರೆಕ್ಷನ್, ಇಟ್ ಗಿವ್ಸ್ ಟೂ ಈಕ್ವಲ್ ಆಲ್ಸ್, ದೆನ್ ಇಟ್ ಈಸ್ ಕಾಲ್ಡ್ ಆಸ್ ಆಕ್ಟಿನೋಮಾರ್ಫಿಕ್ ಅಂತ ಕರಿತೀವಿ. ಸೊ ಅದನ್ನು ಯಾವ ಸಿಂಬಲಿಂದ ಇಂಡಿಕೇಟ್ ಮಾಡ್ತೀವಿ, ಆಕ್ಟಿನೋಮಾರ್ಫಿಕ್ ಈಸ್ ರೆಪ್ರೆಸೆಂಟೆಡ್ ಬೈ ಪ್ಲಸ್ ಸಿಂಬಲ್. ಇಫ್ ದ ಫ್ಲವರ್ ಗಿವ್ಸ್ ಓನ್ಲಿ ಟೂ ಈಕ್ವಲ್ ಪಾರ್ಟ್ಸ್ ವೆನ್ ಇಟ್ ಕಟ್ಟೆಡ್ ಅಟ್ ಒನ್ ಪರ್ಟಿಕ್ಯುಲರ್ ಡೈರೆಕ್ಷನ್, ದೆನ್ ಇಟ್ ಈಸ್ ಕಾಲ್ಡ್ ಆಸ್ ಝೈಗೋಮಾರ್ಫಿಕ್. ಝೈಗೋಮಾರ್ಫಿಕ್ ಈಸ್ ರೆಪ್ರೆಸೆಂಟೆಡ್ ಬೈ ಪರ್ಸೆಂಟೇಜ್ ಸಿಂಬಲ್. ಝೈಗೋಮಾರ್ಫಿಕ್ನ ಪರ್ಸೆಂಟೇಜ್ ಸಿಂಬಲ್, ಆಕ್ಟಿನೋಮಾರ್ಫಿಕ್ನ ಪ್ಲಸ್ ಸಿಂಬಲಲ್ಲಿ ಇಂಡಿಕೇಟ್ ಮಾಡ್ತೀವಿ. ಸೊ ಆಕ್ಟಿನೋಮಾರ್ಫಿಕ್ ಆಗಿದ್ದರಿಂದ ಇಲ್ಲಿ ಏನಾಗಿರುತ್ತೆ, ಪ್ಲಸ್ ಸಿಂಬಲ್, ದಟ್ ಈಸ್ ಆಪ್ಷನ್ 3. ಎ ಅಂತ ಇದೆ ಫಸ್ಟ್ ಆಪ್ಷನ್, ಎ ಮೀನ್ಸ್ ಆಂಡ್ರಿಷಮ್. ದೆನ್ ಫೋರ್ತ್ ಆಪ್ಷನಲ್ಲಿ ಅಲ್ಲಿ ಬೋತ್ ಸೆಕ್ಸ್ ಒಂದೇ ಇದರಲ್ಲಿ ಕಾಣಿಸ್ತಾ ಇದೆ, ಮೀನ್ಸ್ ಬೈಸೆಕ್ಷುವಲ್ ಫ್ಲವರ್ ಅಂತ ಹೇಳ್ತೀವಿ. ಓಕೆ, ರೈಟ್. ಸೊ ಇದಕ್ಕೆ ಆಪ್ಷನ್ ಯಾವುದಾಗುತ್ತೆ, 3 ಆಗುತ್ತೆ. ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 7. ದ ಫ್ಲೋರಲ್ ಫಾರ್ಮುಲಾ ಆಫ್ ದ ಪ್ಲಾಂಟ್ ಬಿಲಾಂಗಿಂಗ್ ಟು ದ ಫ್ಯಾಮಿಲಿ ಫ್ಯಾಬೇಸಿ ಈಸ್ ಅಂತ ಇದೆ. ಫ್ಲೋರಲ್ ಫಾರ್ಮುಲಾ ಫ್ಯಾಬೇಸಿದು. ಈಗ ನಾವು ಫ್ಲೋರಲ್ ಫಾರ್ಮುಲಾನ ಫ್ಯಾಬೇಸಿ, ಸೊಲನೇಸಿ ಮತ್ತು ಲಿಲಿಯೇಸಿ ನೋಡಬೇಕಾದ್ರೆ ಫ್ಯಾಬೇಸಿನ ನಾವು ಫಸ್ಟಿಗೆ ಓದಿಡ್ತೀವಿ, ಫಸ್ಟ್ ಫ್ಯಾಮಿಲಿ ಡಿಸ್ಕ್ರಿಪ್ಷನ್, ಸೆಕೆಂಡಾಗಿ ಸೊಲನೇಸಿ, ಥರ್ಡ್ ಲಿಲಿಯೇಸಿ. ಸುಮ್ಮನೆ ನೆನಪಲ್ಲಿ ನಮಗೆ ನೆನಪಲ್ಲಿ ಇಟ್ಕೊಳಕ್ಕೋಸ್ಕರ, ದಟ್ ಈಸ್ ನಾಟ್ ದ ರೂಲ್ಸ್. ಸೊ ಹಾಗಾಗಿ ಫ್ಯಾಬೇಸಿ ಫಸ್ಟ್ ಅಂದರೆ ಮೀನ್ಸ್ ಮಾನೋ ಕಾರ್ಪ್ಯುಲರಿ ಇರುತ್ತೆ, ಸೊಲನೇಸಿ ಬೈ ಕಾರ್ಪ್ಯುಲರಿ ಇರುತ್ತೆ, ದೆನ್ ಲಿಲಿಯೇಸಿ ಟ್ರೈ ಕಾರ್ಪ್ಯುಲರಿ ಇರುತ್ತೆ. ಹಾಗಂತ ಇಲ್ಲಿ ನೋಡಿದರೆ ನಮಗೆ ಎಲ್ಲಾದರೂ ಕೂಡ ಏನ ಕೊಟ್ಟಿದ್ದಾರೆ, ಮಾನೋ ಕಾರ್ಪ್ಯುಲರಿ ಕೊಟ್ಟಿದ್ದಾರೆ. ಮೈನ್ ಆಗಿ ನಾವು ಫ್ಲೋರಲ್ ಫಾರ್ಮುಲಾ ನೋಡುವಂಥದ್ದೇ ಗೈನಿಷಮ್ ಆ್ಯಂಡ್ರಿಷಮಿಂದ, ದೆನ್ ಕರೋಲಾದಿಂದ. ಸೊ ಆ ರೀತಿ ನೋಡಿದಾಗ ಇಲ್ಲಿ ಎಲ್ಲ ಗೈನಿಷಮಲ್ಲೂ ಕೂಡ ಮಾನೋ ಕಾರ್ಪ್ಯುಲರಿ ಇದೆ, ಸುಪೀರಿಯರ್ ಓವರಿ ಇದೆ. ದೆನ್ ನೆಕ್ಸ್ಟ್ ಏನು ಬಿಡ್ತೀವಿ, ಆ್ಯಂಡ್ರಿಷಮಿಗೆ ಬಿಡ್ತೀವಿ. ಆ್ಯಂಡ್ರಿಷಮ್ನಲ್ಲಿ 9+1 ಫ್ಯಾಬೇಸಿ ಅಂತಂದರೆ ನಮಗೆ ಫೆಮಿಲಿಯರ್ ಇರುತ್ತೆ, ಡೈ ಅಡಲ್ಪಸ್ ಕಂಡೀಷನ್, 9 ಸ್ಟೇಮನ್ಸ್ ಆರ್ ಫ್ಯೂಸ್ಡ್ ಆ್ಯಂಡ್ ಪ್ಲಸ್ 1 ಈಸ್ ಫ್ರೀ ಅಂತ ಹೇಳ್ತೀವಿ. ಸೊ ಅದು ಕೂಡ ಎಲ್ಲ ಆಲ್ಮೋಸ್ಟ್ ಆಲ್ ಫೋರ್ ಆಪ್ಷನ್ಸಲ್ಲಿದೆ, ಬಟ್ ಥರ್ಡ್ ಆಪ್ಷನ್ಸಲ್ಲಿ 9 ಫ್ಯೂಸ್ಡ್ ತೋರಿಸ್ತಿಲ್ಲ, ಹಾಗಾಗಿ ಥರ್ಡ್ ಆಪ್ಷನ್ ಆಗೋದಿಲ್ಲ. ನೆಕ್ಸ್ಟ್ ಬಟ್ ಇನ್ನು 3 ಆಪ್ಷನ್ಸ್ ಇದೆ ಕರೋಲಾಗೆ ತೊಗೊಂಡ್ರೆ. ಸೊ ಇಟ್ ಕರೋಲಾದು ಕ್ಯಾರೆಕ್ಟರ್ಸ್ ಇಟ್ ಈಸ್ ವೆರಿ ಇಂಪಾರ್ಟೆಂಟ್, ದಟ್ ಈಸ್ ಅಲ್ಲಿ ಏನಿರುತ್ತೆ, ಪ್ಯಾಪ್ಲಿನೇಷಿಯಸ್ ಕರೋಲಾ ಇರುತ್ತೆ, 1+2+2 ಫ್ಯೂಸ್ಡ್ ಇರುತ್ತೆ, ಅದು ಕೂಡ ಎಲ್ಲ ಆಪ್ಷನ್ಸಲ್ಲಿ ಕಾಣಿಸ್ತಾ ಇದೆ, ಥರ್ಡಲ್ಲಿ ಇಲ್ಲ. ಹಾಗಾಗಿ ನಾವು 3ರಲ್ಲಿ ಯಾವುದು ಅಂತ ಹಿಡಿಯೋದು ಕಷ್ಟ ಆಗ್ತಿದೆ. ಸೆಪಲ್ಸ್ 5 ಗ್ಯಾಮೋಸೆಪಲಸ್ ಅದು ಕೂಡ ಕಾಮನ್ ಇದೆ ಬೈಸೆಕ್ಷುವಲ್ ಕಂಡೀಷನಿಗೆ ಬಂದಾಗ. ಸೊ ನೀವು ಫಸ್ಟ್ ಮತ್ತು ಫೋರ್ತ್ ಆಪ್ಷನ್ಸ್ ಇದೆ, 2 ಆಪ್ಷನ್ಸಲ್ಲಿ ಬೈಸೆಕ್ಷುವಲ್ ಕಂಡೀಷನ್ ಇರೋದಿಲ್ಲ, ಸೊ ಹಾಗಾಗಿ 2 ಆಪ್ಷನ್ ಆಗೋದಿಲ್ಲ. ನೆಕ್ಸ್ಟ್ ನಾವು ಕಂಡುಹಿಡಿಬೇಕು ಅಂತಂದರೆ ಝೈಗೋಮಾರ್ಫಿಕ್ ಕಂಡೀಷನಲ್ಲಿ ಕಂಡುಹಿಡಿಬೇಕು, ಆಕ್ಟಿನೋಮಾರ್ಫಿಕ್ ಅಂದರೆ ಸಿಮಿಟ್ರಿ. ಸಿಮಿಟ್ರಿ ಫ್ಯಾಬೇಸಿಲಿ ನಾವು ಹೇಳಿದ್ದೀವಿ, ಝೈಗೋಮಾರ್ಫಿಕ್ ಸಿಮಿಟ್ರಿ ಇರುತ್ತೆ. ಸೊ ಆಪ್ಷನ್ ಯಾವುದಾಗುತ್ತೆ, 4 ಆಗುತ್ತೆ. ಝೈಗೋಮಾರ್ಫಿಕ್ ಸಿಮಿಟ್ರಿ, ಬೈಸೆಕ್ಷುವಲ್, 5 ಸೆಪಲ್ಸ್, ಗ್ಯಾಮೋಸೆಪಲಸ್ ಪೆಟಲ್ಸ್, 5 ಪೆಟಲ್ಸ್, 1 ವೆಕ್ಸಿಲರ್ ವೆಕ್ಸಿಲಮ್ ಸ್ಟ್ಯಾಂಡರ್ಡ್ ಪೆಟಲ್ ಅಂತ ಕರಿತೀವಿ, ದೆನ್ 2 ವಿಂಗ್ ಪೆಟಲ್, 2
keel petal are fused. So 1+2+2 fused andrisium, diadalpous condition, 9+1 is free. And gynecium, monocarpillary superior ovary. ಇವಾಗ monocarpillary ಇದ್ದಾಗ ಅಲ್ಲಿ ನಾವು ಸಿಂಗ್ ಕಾರ್ಪಸ್ ಅಪೋ ಕಾರ್ಪಸ್ ಅಂತ ಹೇಳೋಕೆ ಬರೋದಿಲ್ಲ. ಯಾಕೆ ಅಂತ ಅಂದ್ರೆ ಅಲ್ಲಿ ಮೋರ್ ದೆನ್ ಒಂದು ಕಾರ್ಪಸ್ ಇದ್ರೆ ಮಾತ್ರ ನಾವು ಸಿನ್ನ ಮೀನ್ಸ್ ಫ್ಯೂಸ್ಡ್ ಕಾರ್ಪಸ್ ಫ್ರೀ ಕಾರ್ಪಸ್ ಅಂತ ಹೇಳೋಕ್ಕೆ ಬರುತ್ತೆ. ಒಂದು ಕಾರ್ಪಸ್ ಇದ್ದಾಗ ಅಲ್ಲಿ ನಾವು ಯೂಶ್ವಲಿ ಫ್ರೀ ಅಂತ ಹೇಳೋದಿಲ್ಲ, ಫ್ಯೂಸ್ಡ್ ಅಂತ ಹೇಳೋದಿಲ್ಲ. ಸೊ G1 ಬಿಡ್ತಿದ್ವಿ, ರೈಟ್? ಸೊ ಆಪ್ಷನ್ ಯಾವುದಾಗುತ್ತೆ? 4 ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನಂಬರ್ 8 ನೋಡೋಣ. ದ ಪ್ಲಾಂಟ್ಸ್ ಬಿಲಾಂಗಿಂಗ್ ಟು ಫ್ಯಾಮಿಲಿ ಸೊಲನೇಸಿ ಈಸ್ ರೆಪ್ರೆಸೆಂಟೆಡ್ ಬೈ ಫ್ಲೋರಲ್ ಫಾರ್ಮುಲಾ ಅಂತ ಇದೆ. ಸೊ ಇವಾಗ ಪ್ಲಾಂಟ್ಸ್ ಸೊಲನೇಸಿ ಆಗಿರೋದ್ರಿಂದ, ಸೊ ಅಲ್ಲಿ ಸೊಲನೇಸಿಲಿ ಆಕ್ಟಿನೋಮಾರ್ಫಿಕ್ ಸಿಮೆಂಟ್ರಿ ಇರುತ್ತೆ, ಫ್ಯಾಬೇಸಿಗೆ ಬಂತ ಅಲ್ಲಿ ಝೈಗೋಮಾರ್ಫಿಕ್ ಇರುತ್ತೆ, ಸೊಲನೇಸಿಲಿ ಆಕ್ಟಿನೋಮಾರ್ಫಿಕ್ ಇರುತ್ತೆ, ಲಿಲಿಯಸಿಲಿ ಕೂಡ ಆಕ್ಟಿನೋಮಾರ್ಫಿಕ್ ಇರುತ್ತೆ. ದೆನ್ ಬೈಸೆಕ್ಷುಯಲ್ ಕಂಡೀಷನ್ ಇಸ್ ಕಾಮನ್. ಸೊ ಕೆಲಿಕ್ಸ್ 5 ಸೆಪಲ್ಸ್ ಇರುತ್ತೆ, ದೆನ್ ಗ್ಯಾಮೋಸೆಪಲಸ್ ಕಂಡೀಷನ್ ಇರುತ್ತೆ. ಸೊ ದೆನ್ ಪೆಟಲ್ಸ್ 5 ಸೆಪಲ್ಸ್ ಗ್ಯಾಮೋಪೆಟಲ್ಸ್ ಆಗಿರುತ್ತೆ. ದೆನ್ ಆಂಡ್ರೀಷಿಯಂ 5 ಸ್ಟೇಮನ್ಸ್, ದೆನ್ ದೋಸ್ ಸ್ಟೇಮನ್ಸ್ ಆರ್ ಫ್ರೀ. ಅಂಡ್ ದ ಗೈನಿಷಿಯಂ ಬೈಕಾರ್ಪುಲರಿ ಸಿಂಗ್ ಕಾರ್ಪಸ್ ಅಂಡ್ ಸುಪೀರಿಯರ್ ಓವರಿ. ಸೊ ಹಾಗಾದರೆ ಆಪ್ಷನ್ ಏನಾಗುತ್ತೆ? ಎಪಿಪೆಟಲಸ್ ಕಂಡೀಷನ್ ಅಂತ ಕರಿತೀವಿ. ಇಲ್ಲಿ ಸ್ಟೇಮನ್ಸ್ಗಳು ಫ್ಯೂಸ್ ಆಗಿರೋದಿಲ್ಲ, ಫ್ರೀ ಇರುತ್ತೆ, ಮೀನ್ಸ್ ಪಾಲಿಆಂಡ್ರಸ್. ದೆನ್ ಎಪಿಪೆಟಲಸ್ ಮೀನ್ಸ್ ದೇರ್ ಫಿಲಮೆಂಟ್ ಆರ್ ಅಟ್ಯಾಚ್ಡ್ ಟು ಪೆಟಲ್ಸ್. ಸೊ ದ ಆಪ್ಷನ್ ಇಸ್ 3. ನೆಕ್ಸ್ಟ್ ಕ್ವಶನ್, ವಿಚ್ ಆಫ್ ದ ಫಾಲೋಯಿಂಗ್ ಪ್ಲಾಂಟ್ಸ್ ಈಸ್ ಯೂಸ್ಡ್ ಟು ಎಕ್ಸ್ಟ್ರಾಕ್ಟ್ ದ ಬ್ಲೂ ಡೈ. ಸೊ ಬ್ಲೂ ಡೈ ಈಸ್ ಎಕ್ಸ್ಟ್ರಾಕ್ಟೆಡ್ ಫ್ರಮ್ ದ ಪ್ಲಾಂಟ್ ಬಿಲಾಂಗಿಂಗ್ ಟು ಫ್ಯಾಮಿಲಿ ಫ್ಯಾಬೇಸಿ, ದಟ್ ಈಸ್ ಇಂಡಿಗೋ ಫೆರಾ. ಸೊ ಹಾಗಾದರೆ ಆಪ್ಷನ್ 3 ಆಗುತ್ತೆ. ಎಕನಾಮಿಕ್ ಇಂಪಾರ್ಟೆನ್ಸ್ದು ಕ್ವಶನ್ ಇದು. ನೆಕ್ಸ್ಟ್ ಕ್ವಶನ್ ನಂಬರ್ 10, ಮೋಸ್ಟ್ ಕಾಮನ್ ಫ್ರೂಟ್ಸ್ ಆಫ್ ಫ್ಯಾಬೇಸಿ ಆ್ಯಂಡ್ ಬ್ರಾಸಿಕೇಸಿ ಆರ್ ರೆಸ್ಪೆಕ್ಟಿವ್ಲಿ ಅಂತ ಇದೆ. ಈಗ ನಮಗೆ ಫ್ಯಾಬೇಸಿ ಅಂತ ಅಂದಾಗ, ಫ್ಯಾಬೇಸಿಯಲ್ಲಿ ನೋಡಿ, ಅಲ್ಲಿ ಕರೋಲಾ ಏನಾಗಿರುತ್ತೆ, ವೆಕ್ಸಿಲರಿ ಟೈಪ್ ಆಫ್ ಇಸ್ಟಿವೇಷನ್ ಇರುತ್ತೆ, ಡೈ ಎಡಲ್ಪಸ್ ಕಂಡೀಷನ್ ಆ್ಯಂಡ್ರೀಷಿಯಮ್ಸಲ್ಲಿರುತ್ತೆ. ಓಕೆ, ಸೊ ಅದೇ ಥರ ಫ್ರೂಟಿಗೆ ಬಂತು ಅಂತಂದರೆ ಲೆಗ್ಯೂಮ್ ಫ್ರೂಟ್ ಇಸ್ ರಿಸ್ಟ್ರಿಕ್ಟೆಡ್ ಟು ಫ್ಯಾಬೇಸಿ. ಸೊ ಫ್ಯಾಬೇಸಿ ಅಂತಂದರೆ ಲೆಗ್ಯೂಮ್. ದೆನ್ ಅದೇ ಥರ ಬ್ರಾಸಿಕೇಸಿ ಅಂತಂದರೆ ಏನು ಬರುತ್ತೆ, ಸಿಲುಕಾ ಬರುತ್ತೆ. ಸಿಲುಕಾ ಅದು ಡ್ರೈ ಡೈಸೆಂಟ್ ಫ್ರೂಟ್. ಲೆಗ್ಯೂಮ್ ಕೂಡ ಡ್ರೈ ಫ್ರೂಟೇ, ಡ್ರೈ ಡೈಸೆಂಟ್ ಫ್ರೂಟ್. ಆದರೆ ಲೆಗ್ಯೂಮಲ್ಲಿ ಡೈಸೆಂಟ್ ಓಪನಿಂಗ್ಸ್ ಅಕ್ಕರ್ಸ್ ಪ್ರೈ ದ ವೆಂಟ್ರಲ್ ಸೂಚರ್ಸ್, ಓನ್ಲಿ ಒನ್ ವೆಂಟ್ರಲ್ ಸೂಚರ್ಸ್, ಒಂದು ವೆಂಟ್ರಲ್ ಸೂಚರ್ಸಿಂದ ಓಪನ್ ಅಪ್ ಆಗುತ್ತೆ. ಅದೇ ಸಿಲುಕಾ ಅಂತಂದ್ರೆ ಏನಾಗುತ್ತೆ, ಫ್ರಮ್ ದ ಬೇಸ್ ಓಪನಿಂಗ್ ಅಕ್ಕರ್ಸ್ ಫ್ರಮ್ ದ ಬೇಸ್ ಅಂಡ್ ಮೂವ್ಸ್ ಟುವರ್ಡ್ಸ್ ಟಿಪ್, ಬೇಸಿಂದ ಟಿಪ್ಪಿಗೆ ಹೋಗುತ್ತೆ. ಸೊ ಅವಾಗ ಈ ರೀತಿ ಫಾರ್ಮೇಷನ್ ಆಗುತ್ತೆ. ಇಲ್ಲಿ ಏನಿರುತ್ತೆ, ರೆಪ್ಲಮ್ ಇರುತ್ತೆ. ದಿಸ್ ಇಸ್ ವಾಟ್ ರೆಪ್ಲಮ್. ಓಕೆ, ಸೊ ಇಲ್ಲಿ ಡೈಸೆನ್ಸ್, ಇಯರ್ ಡೈಸೆನ್ಸ್ ಅಕರ್ಸ್ ಫ್ರಮ್ ಬೇಸ್ ಟು ಟಿಪ್. ಇಯರ್ ಇನ್ ಲೆಗ್ಯೂಮ್ ಡೈಸೆನ್ಸ್ ಅಕರ್ಸ್ ಫ್ರಮ್ ಓನ್ಲಿ ಒನ್ ಸೂಚರ್ಸ್, ಒನ್ ವೆಂಟ್ರಲ್ ಸೂಚರ್ಸ್. ಸೊ ಹಾಗಾದ್ರೆ ಆಪ್ಷನ್ ಯಾವುದು, ಲೆಗ್ಯೂಮ್ ಅಂಡ್ ಸಿಲುಕಾ. ಲೆಗ್ಯೂಮ್ ಫಾರ್ ಫ್ಯಾಬೇಸಿ, ಸಿಲುಕಾ ಫಾರ್ ಬ್ರಾಸಿಕೇಸಿ, ರೈಟ್? ನೆಕ್ಸ್ಟ್ ಕ್ವಶನ್, ಇನ್ ಕೋರಿಯಾಂಡ್ರಮ್ ದ ಪ್ರೊಲಾಂಗೇಷನ್ ಆಫ್ ಟೆಲಾಮಸ್ ಬಿಹೈಂಡ್ ದ ಕಾರ್ಪಲ್ ಈಸ್ ಕಾಲ್ಡ್ ಆಸ್ ಅಂತ ಇದೆ. ಸೊ ಕೋರಿಯಾಂಡ್ರಮ್ ಅಲ್ಲಿ ಸೊ ಅಲ್ಲಿ ಅದನ್ನೇನಂತ ಕರಿತೀವಿ, ಸೈಜೋಕಾರ್ಪಿಕ್ ಫ್ರೂಟ್ ಅಂತ ಕರಿತೀವಿ. ಈ ರೀತಿ ಫ್ರೂಟ್ ಕೋರಿಯಾಂಡ್ರಮ್ ಫ್ರೂಟ್ ಆ್ಯಕ್ಚುಲಿ ಇದು ಈ ರೀತಿ ಇರುತ್ತೆ ಸಿಂಗಲ್ ಆಗಿ. ಸೊ ಅದು ಡೈಸೆಂಟ್ ಆಗುತ್ತೆ, ಡೈಸೆಂಟ್ ಟು ಫಾರಮ್ ಟೂ ಪಾರ್ಟ್ಸ್, ಎರಡು ಪಾರ್ಟ್ಸ್ ಆಗಿ ಡೈಸೆಂಟ್ ಆಗುತ್ತೆ, ರೈಟ್? ಇವನ್ನ ಏನಂತ ಕರಿತೀವಿ, ಈ ಡೈಸಿಡ್ ಆಗಿರುವಂಥದ್ದನ್ನ ಮೀರೋಕಾರ್ಪ್ ಅಂತ ಕರಿತೀವಿ. ಮೀರೋಕಾರ್ಪ್ ಡೈಸೆಂಟ್ ಫುಡ್ ಅಂಡ್ ದೋಸ್ ಡೈಸೆಂಟ್ಸ್ ಟೂ ಪಾರ್ಟ್ಸ್ ಫರ್ದರ್ ಇಟ್ ವಿಲ್ ನಾಟ್ ಸ್ಪ್ಲಿಟ್ ಓಪನ್, ಅದು ಮತ್ತೆ ಫರ್ದರ್ ಸ್ಪ್ಲಿಟ್ ಆಗೋದಿಲ್ಲ. ಸೊ ಸೈಜೋಕಾರ್ಪಿಕ್ ಫ್ರೂಟ್ ಅಂತಂದರೆ ಅದೇ, ದ ಫ್ರೂಟ್ ಲೈಸ್ ಇನ್ ಬಿಟ್ವೀನ್ ಡ್ರೈ ಡೈಸೆಂಟ್ ಫ್ರೂಟ್ ಅಂಡ್ ಡ್ರೈ ಇನ್ಡೈಸೆಂಟ್ ಫ್ರೂಟ್. ಮೀನ್ಸ್ ಅಲ್ಲಿ ಇನಿಷಿಯಲ್ ಏನಾಗಿರುತ್ತೆ ಅದು ಸ್ಪ್ಲಿಟ್ ಆಗುತ್ತೆ, ನೆಕ್ಸ್ಟ್ ಫರ್ದರ್ ಸ್ಪ್ಲಿಟಿಂಗ್ ಆಫ್ ದ ಫ್ರೂಟ್ ಡಸ್ ನಾಟ್ ಟೇಕ್ ಪ್ಲೇಸ್. ಸೊ ಇದನ್ನ ಏನಂತ ಕರಿತೀವಿ, ಮೀರೋಕಾರ್ಪ್ ಅಂತ ಕರಿತೀವಿ. ಸೊ ಇಲ್ಲಿ ಒಂದು ಸ್ಟ್ಯಾಂಡ್ ಲೈಕ್ ಸ್ಟ್ರಕ್ಚರ್ ಇದೆಯಲ್ಲ, ವಿಚ್ ಹೆಲ್ಪ್ಸ್ ಇನ್ ಡೈಸೆಂಟ್ ಆಫ್ ದ ಫ್ರೂಟ್, ಇಟ್ ಇಸ್ ಕಾಲ್ಡ್ ಆಸ್
कार्पोफोर कार्पोफोर अंत करते ओके सो ऑप्शन इज फोर नेक्स्ट क्वेश्चन नंबर 12 ए ड्राई डाइसेंट फ्रूट विच डेवलप्स फ्रॉम मल्टीकार्पलरी सिंकार्पस सुपीरियर ओवरी विथ एक्सेल प्लेसेंटेशन ईस अंत इदे सो ड्राई डाइसेंट फ्रूट विच डेवलप्स फ्रॉम मल्टीकार्पलरी सिंकार्पस सुपीरियर ओवरी विथ एक्सेल प्लेसेंटेशन इरुवंतद्दु दट इस कैप्सूल ओके सो नाउ सोलनेसी डिस्कशन माडबेकार हेळिद्वि अल्लि एनु बरुत्ते कैप्सूल आगुत्ते ओके नेक्स्ट क्वेश्चन स्कुटिलम ईसे अंत इदे स्कुटिलम means the single cotyledon of monocot seed is called as scutellum so food storage haploid structure in grass embryo dalli food na store madutte anta ide grass embryo dalli food na store madantadu endosperm then remnant of cotyledon anta kottidara maize alli so that is not the answer shield shaped large cotyledon of grasses that is correct then protective covering of plumule in grass anta ide protective covering of plumule in grass we called as coleoptile so scutellum is shield shaped and shield in aakaradalli irutte and large cotyledon of grass so option is 3 next question number 14 find out a set of common nitrogen fixing fodder plants nitrogen fixing means these are the adaptation of roots alli adaptation aagutte tap root system legumes roots alli nodulated roots anta karuttu so roots alli nodules irutte these nodules contains rhizobium bacteria so now illi nitrogen fixing fodder antandre dangula mevige means herbaceous plants gulige avu food aagi use madovanta plants so avu enagutta fabaceae aagirtave that is sesbania and trifolium so option is 3 next question number 15 family fabaceae is concerned with anta ide so family fabaceae ee kelade kottiruvanta statements yavudu adakke suitable aagirthe diadelphus stamens that is belong to fabaceae marginal plasmification belong to fabaceae obliquely placed ovary and vexillary corolla belongs to fabaceae but obliquely placed oblique means mother axis ge adu enarthe mother axis ge ovary straight agirodilla cross agirodu this type of obliquely placed ovary is found in Solanaceae and the ovary is means the placenta is solan and placenta is obliquely placed it is not straight to mother axis ke straight agiradilla so agadre adu option fabaceae agadilla adu bitre nelladu kuda fabaceae ide next diadelphus stamen marginal placentation large posterior petal anta ide diadelphus stamens irutte avudu 9 fused plus 1 is free irutte then posterior large petal we called a standard petal then two wing petal then keel or carina that is butterfly type of corolla anta karithivi that is correct okay next option 3 nodi basal placentation anta ide fabaceae iruvantadu anta placentation fabaceae iruvantadu namge marginal placentation versatile stamen spike light type of inflorescence anta ide fabaceae iruvanta inflorescence simple raceme agirutte next adhe tara axil placentation non endospermic seed legume fruit is correct but axil placentation anta kottidare axil placentation agodilla that is marginal placentation agutte so agadre option correct iruvantadu yado that is 2 okay next question butterfly shaped corolla monocarpellary ovary and zygomorphic flowers are found in family anta ide
ಸೊ ಅಲ್ಲಿ ಬಟರ್ಫ್ಲೈ ಶೇಪ್ಡ್ ಕರೋಲಾ ಅಂತ ಬಂದಿದ ತಕ್ಷಣನೇ ದಟ್ ಈಸ್ ನಥಿಂಗ್ ಬಟ್ ವೆಕ್ಸಿಲರಿ ಟೈಪ್ ಆಫ್ ಈಸ್ಟಿವೇಷನ್ ಇರುವಂಥದ್ದು, ಅಂದರೆ ಅದು ಬಟರ್ಫ್ಲೈ ಥರ ಕಾಣಿಸ್ತಾ ಇರುತ್ತೆ ಔಟ್ಲುಕ್ಕಲ್ಲಿ. ಸೊ ಅದು ಯಾವುದೋ ಪ್ಯಾಪ್ಲಿನೇಷಿಯಸ್ ಕರೋಲಾ ಅಂತ ಕರಿತೀವಿ, ಮೀನ್ಸ್ ಲೆಗ್ಯುಮಿನೇಸಿನಿ. ಫ್ಯಾಬೇಸಿನಿಗೆ ಇನ್ನೊಂದು ಹೆಸರು, ಓಲ್ಡ್ ನೇಮ್ ಆಫ್ ಫ್ಯಾಬೇಸಿ ಈಸ್ ಕಾಲ್ಡ್ ಆಸ್ ಪ್ಯಾಪ್ಲಿನೇಸಿನ್. ಸೊ ಆಪ್ಷನ್ ಏನಾಗುತ್ತೆ? 3 ಆಗುತ್ತೆ. ನೆಕ್ಸ್ಟ್ ಕ್ವಶನ್, ವಿಚ್ ಒನ್ ಆಫ್ ದ ಫಾಲೋಯಿಂಗ್ ಸ್ಟೇಟ್ಮೆಂಟ್ ಈಸ್ ಕರೆಕ್ಟ್? ದ ಸೀಡ್ ಇನ್ ಗ್ರಾಸ್ ಈಸ್ ನಾಟ್ ಎಂಡೋಸ್ಪರ್ಮಿಕ್ ಅಂತ ಇದೆ. ಸೊ ಗ್ರಾಸ್ ಸೀಡಲ್ಲಿ ಎಂಡೋಸ್ಪರ್ಮ್ ಇರೋದಿಲ್ಲ ಅಂತ ಕೊಟ್ಟಿದ್ದಾರೆ. ಗ್ರಾಸ್ ಬಿಲಾಂಗ್ಸ್ ಟು ಮೊನೊಕಾಟ್, ಸೊ ಆಲ್ ಮೊನೊಕಾಟ್ ಪ್ಲಾಂಟ್ಸ್ ಆರ್ ಎಂಡೋಸ್ಪರ್ಮಿಕ್ ಸೀಡ್ ಎಸ್ಪೆಕ್ಟ್ ವಾಟ್ ದ ಫ್ಯಾಮಿಲಿ ಬಿಲಾಂಗ್ಸ್ ಟು ಆರ್ಕಿಡೇಸಿ. ಸೊ ಆಲ್ ಮೊನೊಕಾಟ್ಸ್ ಗ್ರಾಸು ಮೇಜು ಎಲ್ಲ ಏನು ಬರುತ್ತೆ ಇವೆಲ್ಲ ಎಂಡೋಸ್ಪರ್ಮಿಕ್ ಸೀಡ್ ಆಗಿರುತ್ತೆ. ಮ್ಯಾಂಗೋ ಈಸ್ ಎ ಪಾರ್ಥಿನೋಕಾರ್ಪಿಕ್ ಫ್ರೂಟ್ ಅಂತ ಇತ್ತು. ಪಾರ್ಥಿನೋಕಾರ್ಪಿಕ್ ಫ್ರೂಟ್ ಮೀನ್ಸ್ ದ ಫ್ರೂಟ್ ಡೆವಲಪ್ಡ್ ವಿತೌಟ್ ಫರ್ಟಿಲೈಜೇಷನ್ ಆಫ್ ಓವ್ಯೂಲ್, ಸೀಡ್ಲೆಸ್ ಫ್ರೂಟ್ ಅಂತ ಕರಿತೀವಿ. ಮ್ಯಾಂಗೋದಲ್ಲಿ ಸೀಡ್ ಇರುತ್ತೆ, ಹಾಗಾಗಿ ಅದು ಸೀಡ್ಲೆಸ್ ಫ್ರೂಟ್ ಅಲ್ಲ. ಬನಾನಾ ಸಮ್ ಗ್ರೇಪ್ಸ್ ಆರ್ ಸೀಡ್ಲೆಸ್ ಫ್ರೂಟ್. ಮ್ಯಾಂಗೋ ಈಸ್ ಸೀಡ್ ಕಂಟೈನಿಂಗ್ ಫ್ರೂಟ್ ಅಂಡ್ ಇಟ್ ಈಸ್ ಫ್ರೆಶಿ ಫ್ರೂಟ್, ಇಟ್ ಈಸ್ ನಾಟ್ ಎ ಪಾರ್ಥಿನೋಕಾರ್ಪಿಕ್ ಫ್ರೂಟ್. ಸೊ ಆಪ್ಷನ್ ಸೆಕೆಂಡ್ ಈಸ್ ಆಲ್ಸೋ ರಾಂಗ್. ಎ ಪ್ರೋಟೀನೇಷಿಯಸ್ ಅಲಿರಾನ್ ಲೇಯರ್ ಈಸ್ ಪ್ರೆಸೆಂಟ್ ಇನ್ ಮೇಜ್ ಗ್ರೈನ್ ಅಂತ ಇದೆ, ಇರಲಿ ಅದು ನಮ್ಮಲ್ಲಿ ನೋಡೋಣ. ಫೋರ್ತ್ ಆಪ್ಷನ್ ನೋಡಿ, ದ ಸ್ಟೆರೈಲ್ ಪಿಸ್ಟಿಲ್ ಈಸ್ ಕಾಲ್ಡ್ ಸ್ಟ್ಯಾಮಿನೋಡ್ ಅಂತ ಇದೆ. ಸ್ಟೆರೈಲ್ ಸ್ಟೇಮನ್ ಈಸ್ ಕಾಲ್ಡ್ ಸ್ಟ್ಯಾಮಿನೋಡ್. ಸ್ಟೆರೈಲ್ ಮೀನ್ಸ್ ದೇ ಡಸ್ ನಾಟ್ ಪ್ರೊಡ್ಯೂಸ್ ಎನಿ ಪೋಲನ್ ಗ್ರೈನ್ಸ್ ಅಂಡ್ ನಾಟ್ ಇನ್ವಾಲ್ವ್ ಇನ್ ದ ಪ್ರೋಸೆಸ್ ಆಫ್ ಫರ್ಟಿಲೈಜೇಷನ್. ಈಗ ಆಪ್ಷನ್ 3 ನೋಡಿ, ಆಪ್ಷನ್ 3 ನೋಡಿದಾಗ ಇಲ್ಲಿ ಮೇಜ್ ಸೀಡಲ್ಲಿ ಲಾರ್ಜ್ ಎಂಡೋಸ್ಪರ್ಮ್ ಇರುತ್ತೆ ಅಂಡ್ ದಟ್ ಎಂಡೋಸ್ಪರ್ಮ್ ಈಸ್ ಎಕ್ಸ್ಟರ್ನಲ್ಲಿ ಕವರ್ಡ್ ಬೈ ಪ್ರೋಟೀನ್ ಶೀತ್ ಕಾಲ್ಡ್ ಆಸ್ ಅಲಿರಾನ್ ಲೇಯರ್. ಸೊ ಇದು ಎಂಡೋಸ್ಪರ್ಮ್, ಇದೇನಿದು ಅಲಿರಾನ್ ಲೇಯರ್ ಆಗಿರುತ್ತೆ. ದಟ್ ಈಸ್ ಕರೆಕ್ಟ್. ಸೊ ಆಪ್ಷನ್ 3 ಈಸ್ ಕರೆಕ್ಟ್. ನಾನು ಹೇಳಿದ್ದೆ ಥಿಯರಿ ಮಾಡಬೇಕಾದ್ರೆ ಮೇಜ್ ಸೀಡ್, ಎಲ್ಎಸ್ ಆಫ್ ಮೇಜ್ ಸೀಡ್ ವೆರಿ ಇಂಪಾರ್ಟೆಂಟ್ ಅದು, ಡೈಕಾಟು ಇಂಪಾರ್ಟೆಂಟು, ದೆನ್ ಇದು ಥಿಯರಿ ನೀಟ್ ಎಲ್ಲದಕ್ಕೂ ಕೂಡ ಇಂಪಾರ್ಟೆಂಟ್. ಥಿಯರಿಲಿ 5 ಮಾರ್ಕ್ಸ್ ಕೇಳ್ತಾರೆ ಅದು. ಓಕೆ, ಸೊ ಆಪ್ಷನ್ ಕರೆಕ್ಟ್ ಈಸ್ 3. ನೆಕ್ಸ್ಟ್ ಕ್ವಶನ್ ನೋಡೋಣ. ಎನ್ ಅಗ್ರಿಗೇಟ್ ಫ್ರೂಟ್ ಈಸ್ ಒನ್ ವಿಚ್ ಡೆವಲಪ್ಸ್ ಫ್ರಮ್ ಅಂತ ಇದೆ. ಅಗ್ರಿಗೇಟ್ ಫ್ರೂಟ್ ಅಂತ ಅಂದರೆ ದ ಫ್ರೂಟ್ ಡೆವಲಪ್ಡ್ ಫ್ರಮ್ ಓಲ್ ಇನ್ಫ್ಲೋರೆಸೆನ್ಸ್ ಆರ್ ಎಂಟೈರ್ ಇನ್ಫ್ಲೋರೆಸೆನ್ಸ್ ಡೆವಲಪ್ಡ್ ಇನ್ ಟು ಫ್ರೂಟ್. ಸೊ ಇಲ್ಲಿ ಮಲ್ಟಿಪಲ್ ಸಿಂಕಾರ್ಪಸ್ ಗೈನಿಷಿಯಂ ಅಂತ ಇದೆ, ಮಲ್ಟಿಕಾರ್ಪುಲರಿ ಅಪೋಕಾರ್ಪಸ್ ಗೈನಿಷಿಯಂ, ಕಂಪ್ಲೀಟ್ ಇನ್ಫ್ಲೋರೆಸೆನ್ಸ್, ಮಲ್ಟಿಕಾರ್ಪುಲರಿ ಸುಪೀರಿಯರ್ ಓವರಿ ಅಂತ ಇದೆ. ಸೊ ಗೈನಿಷಿಯಂ ಆರ್ ಮಲ್ಟಿಪಲ್ ಫ್ರೂಟ್ ಈಸ್ ಎ ಫ್ರೂಟ್ ಡೆವಲಪ್ಡ್ ಫ್ರಮ್ ಮಲ್ಟಿಕಾರ್ಪುಲರಿ ದೆನ್ ಅಪೋಕಾರ್ಪಸ್ ಗೈನಿಷಿಯಂ ಅಂತ ಕೊಟ್ಟಿದ್ದಾರೆ. ಅಪೋಕಾರ್ಪಸ್ ಅಂತ ಅಂದರೆ ಸೊ ಅಲ್ಲಿ ಕಾರ್ಪಸ್ ನಾಟ್ ಫ್ಯೂಸ್ಡ್, ಫ್ರೀ ಇರುತ್ತೆ ಅಂತ ಕೊಟ್ಟಿದ್ದಾರೆ. ದೆನ್ ಕಂಪ್ಲೀಟ್ ಇನ್ಫ್ಲೋರೆಸೆನ್ಸ್ ಅಂತ ಇದೆ. ಸೊ ಇದು ಅಗ್ರಿಗೇಟ್ ಫ್ರೂಟ್ ಅಂತ ಕೊಟ್ಟಿದ್ದಾರೆ, ಮಲ್ಟಿಪಲ್ ಫ್ರೂಟ್ ಅಲ್ಲ. ಅಗ್ರಿಗೇಟ್ ಫ್ರೂಟ್ ಆಗಿರೋದ್ರಿಂದ ಸೊ ಫ್ರೂಟ್ ಆರ್ ದ ಇನ್ಫ್ಲೋರೆಸೆನ್ಸ್ ಕನ್ಸಿಸ್ಟ್ಸ್ ಮೆನಿ ನಂಬರ್ ಆಫ್ ಫ್ರೂಟ್ಸ್ ಆರ್ ದ ಇನ್ಫ್ಲೋರೆಸೆನ್ಸ್ ಆಕ್ಸಿಸ್ ಕನ್ಸಿಸ್ಟ್ಸ್ ಮೆನಿ ನಂಬರ್ ಆಫ್ ಫ್ರೂಟ್ ಬಟ್ ದೀಸ್ ಆರ್ ಡೆವಲಪ್ಡ್ ಫ್ರಮ್ ಅಪೋಕಾರ್ಪಸ್ ಗೈನಿಷಿಯಂ. ಈಗ ನೋಡಿ, ಇನ್ಫ್ಲೋರೆಸೆನ್ಸ್ ಆಕ್ಸಿಸ್ ಇರುತ್ತೆ, ಅಲ್ಲಿ ಒಂದೇ ಫ್ಲವರ್ ಇರ್ಬೋದು, ಇಟ್ ಮೇ ಕಂಟೈನ್ಸ್ ಎ ಸಿಂಗಲ್ ಫ್ಲವರ್, ಬಟ್ ಈ ಸಿಂಗಲ್ ಫ್ಲವರಲ್ಲಿ ಕಾರ್ಪಸ್ಗಳು ಏನಾಗಿರೋದಿಲ್ಲ, ಫ್ಯೂಸ್ಡ್ ಆಗಿರೋದಿಲ್ಲ, ದೇ ಆರ್ ಫ್ರೀ. ಸೊ ಒಂದು ಮೆನಿ ಕಾರ್ಪಸ್ ಇರುತ್ತೆ, ಇದರಲ್ಲಿ ಕಾರ್ಪಸ್ಗಳು ಮೆನಿ ಇರುತ್ತೆ, ದೇರ್ ಆರ್ ಮೆನಿ ನಂಬರ್ ಆಫ್ ಕಾರ್ಪಸ್, ಈಚ್ ಕಾರ್ಪಸ್ ಡೆವಲಪ್ಸ್ ಇನ್ ಟು ಫ್ರೂಟ್. ಸೊ ಹಾಗಾಗಿ ಏನಾಯಿತು, ಮಲ್ಟಿ ಕಾರ್ಪುಲರಿ ಅಪೋಕಾರ್ಪಸ್ ಗೈನಿಷಿಯಂ. ಮೈಕೇಲಿಯ ಚಂಪಕ, ಏನು ಸಂಪಿಗೆ ಅಂತ ಕರಿತೀವಿ, ಅದರದ್ದು ಒಂದು ಫ್ಲವರ್ನ ನೀವು ನೋಡೋ ಸಾಕಲ್ಲ, ಒಂದೇ ಒಂದು ಇನ್ಫ್ಲೋರೆಸೆನ್ಸ್ ಆಕ್ಸಿಸ್ ಇರುತ್ತೆ, ಒಂದೇ ಫ್ಲವರ್ ಇರುತ್ತೆ, ಬಟ್ ಒಂದು ಫ್ಲವರಿಂದ ಮೆನಿ ನಂಬರ್ ಆಫ್ ಫ್ರೂಟ್ಸ್ಗಳು ಫಾರ್ಮೇಷನ್ ಆಗಿರುತ್ತೆ, ರೈಟ್. ಸೊ ಹಾಗಾದರೆ ಆಪ್ಷನ್ ಯಾವುದಾಯಿತು? 2 ಆಯಿತು. ನೆಕ್ಸ್ಟ್ ಕ್ವಶನ್ ನಂಬರ್ 19 ನೋಡೋಣ. ನಾನ್ ಎಂಡೋಸ್ಪರ್ಮಿಕ್ ಸೀಡ್ ಈಸ್ ಪ್ರೊಡ್ಯೂಸ್ಡ್ ಇನ್ ಅಂತ ಕೊಟ್ಟಿದ್ದಾರೆ. ಸೊ ನಾನು ಅವಾಗಲೇ ಹೇಳಿದ್ದೀನಿ ಎಂಡೋಸ್ಪರ್ಮ್ ಅಂದ್ರೇನು, ನಾನ್ ಎಂಡೋಸ್ಪರ್ಮ್ ಅಂದ್ರೇನು ಅಂತ. ನಾನ್ ಎಂಡೋಸ್ಪರ್ಮಿಕ್ ಸೀಡ್ ಮೀನ್ಸ್ ದ ಸೀಡ್ ಡಸ್ ನಾಟ್ ಕಂಟೈನ್ಸ್ ದ ಎಂಡೋಸ್ಪರ್ಮ್, ಮೀನ್ಸ್ ದ ಡೆವಲಪಿಂಗ್ ಎಂಬ್ರಿಯೋ ಕಂಪ್ಲೀಟ್ ಯುಟಿಲೈಸಸ್ ದ ಎಂಡೋಸ್ಪರ್ಮ್. ಸೊ ಈಗ ಮೆಜಾರಿಟಿ ಆಫ್ ಡೈಕಾಟ್ಸ್ ಆರ್ ನಾನ್ ಎಂಡೋಸ್ಪರ್ಮಿಕ್ ಸೀಡ್. ಇಲ್ಲಿ ನಾನ್ ಎಂಡೋಸ್ಪರ್ಮಿಕ್ ಸೀಡ್ ಯಾವುದು ಅಂತ ಕೊಟ್ಟಿದ್ದಾರೆ, ಮೇಜ್ ಈಸ್ ಎಂಡೋಸ್ಪರ್ಮಿಕ್ ಸೀಡ್ ಸಿನ್ಸ್ ಇಟ್ ಇಸ್ ಮೊನೊಕಾಟ್. ಕ್ಯಾಸ್ಟರ್ ಡೈಕಾಟ್ ಆದರೂ ಕೂಡ ಅದು ಎಂಡೋಸ್ಪರ್ಮಿಕ್ ಸೀಡ್. ವೀಟ್ ಎಂಡೋಸ್ಪರ್ಮಿಕ್ ಸೀಡ್. ಪಿ ಬಿಲಾಂಗ್ ಟು ಪಲ್ಸಸ್. ಫ್ಯಾಬೇಸಿ ಇಟ್ಸ್ ನಾನ್ ಎಂಡೋಸ್ಪರ್ಮಿಕ್ ಸೀಡ್. ಸೊ ಆಪ್ಷನ್ ಈಸ್ 4. ನೆಕ್ಸ್ಟ್ ಕ್ವಶನ್,
seed coat is not thin membranous in is not thin nodi kama kottidare seed coat thin illa then it is membranous agirutte membrane structure irutte ondu membrane tara growth agirutte ondu skin tara irutte anta kottidare that is present in coconut yake antandre coconut alli horade endocarp fruit in outermost fruit in the innermost layer in endocarp ide adu sclerites inda madalagutte thumba hard irutte ಸೊ ನೋಡಿರುವಂಥ ಸೀಡಿಗೆ ಅದು ಪ್ರೊಟೆಕ್ಷನ್ ಮತ್ತೆ ಅದು ಹಾಡಾಗೋಂಥ ಅವಶ್ಯಕತೆ ಇಲ್ಲ ಯಾಕೆಂತಂದರೆ ಎಂಡೋಕಾರ್ಪ್ ಅದಕ್ಕೇನಿದೆ ಪ್ರೊಟೆಕ್ಟಿವ್ ಕೋಟ್ ಆಗಿದೆ ಸೊ ಹಾಗಾಗಿ ಅಲ್ಲಿ ಏನಿರುತ್ತೆ ಸೀಡ್ ಕೋಟ್ ಜಸ್ಟ್ ಒಂದು ಮೆಂಬ್ರೇನ್ ಇರುತ್ತೆ ನೀವು ಇದನ್ನು ಬೆಸ್ಟ್ ಯಾವುದೂ ನೋಡ್ಬೋದಪ್ಪ ಅಂತಂದರೆ ಕೋಕೋನಟ್ಟಲ್ಲಿ ಈ ಕೊಪ್ರಿ ಆದಾಗ ಕಾಯಿದ್ದಾಗಲ್ಲ ಕೊಪ್ರಿ ಆಗಿರುತ್ತಲ್ಲ ಅವಾಗ ಮೇಲೆ ಬ್ರೌನ್ ಕಲರ್ ಕೋಟಿಂಗ್ ಇರುತ್ತೆ ನೋಡಿದ್ದೀರಾ ಸೊ ಬ್ರೌನ್ ಕಲರ್ ಕೋಟಿಂಗ್ ಏನಿರುತ್ತೆ ಬ್ರೌನ್ ಇರುತ್ತೆ ದೆನ್ ಒಳಗಡೆ ವೈಟ್ ಇರುತ್ತೆ ಈ ಬ್ರೌನ್ ಕಲರ್ ಕೋಟಿಂಗ್ ಇರುತ್ತಲ್ಲ ಇಟ್ ಇಸ್ nothing but membranes membranous structure so option is one next question number 21 a drupe develops in anta kottidare drupe yenagi development agutte tomato mango wheat pea anta ide drupe means the fruit where fruit wall is differentiated into three layer that is outer epicarp middle mesocarp ದೆನ್ ಇನ್ನರ್ ಆಡ್ ಎಂಡೋಕಾರ್ಪ್ ಅಂತ ಕರಿತೀವಿ ಓಕೆ ಸೊ ಇದು ಮಾನೋಕಾರ್ಪ್ಲರಿ ಸುಪೀರಿಯರ್ ಓವರಿಯಿಂದ ಡೆವಲಪ್ಮೆಂಟ್ ಆಗಿರುತ್ತೆ ಸೊ ಅದನ್ನು ಡ್ರೂಪ್ ಅಂತ ಕರಿತೀವಿ ಡ್ರೂಪಿಗೆ ಬರೋವಂಥದ್ದು ಮ್ಯಾಂಗೋ ಕೋಕೋನಟ್ ಸೊ ಇಲ್ಲಿ ನೆಕ್ಸ್ಟ್ ಅರೈಕನಟ್ ಸೊ ಇವೆಲ್ಲ ಏನು ಬರುತ್ತೆ ಡ್ರೂಪ್ ಪ್ಲ್ಯಾಂಟ್ಸ್ಗೆ ಬರುತ್ತೆ ಸೊ ಎಕ್ಸಾಂಪಲ್ ಮ್ಯಾಂಗೋ ನೆಕ್ಸ್ಟ್ ಕ್ವಶನ್ The scutellum observed in grain of wheat or maize is comparable to which part of seed in the monocotyledons anta kottidare scutellum na navu enu grain wheat maize andre monocots li navu observe martiddi sir all monocot seed monocot alli baruvanta scutellum na yadike karitaru the single cotyledon of monocot is called as scutellum so option is 2 next question number 23 The correct floral formula of soya bean is anta ide soya bean belongs to family fabaceae fabaceae ga agirutte so the correct formula na avagle helidhi fabaceae anta andre ali actinomorphic irodilla zygomorphic irutte bisexual irutte calyx sepals 5 irutte gamosepals corolla showing vexillary type of aestivation then andricium 9+1 means diadelphus then gynoecium ಮಾನೋಕಾರ್ಪ್ಲರಿ ಸುಪೀರಿಯರ್ ಓವರಿ ಇರುತ್ತೆ ಅಂತ ಕೊಟ್ಟಿದ್ದೀವಿ ಆದರೆ ಇಲ್ಲಿ ಆಪ್ಷನ್ಸ್ನ ನೋಡಿದಾಗ ಸೊ ಇಷ್ಟೆಲ್ಲ ಹೇಳಿದ್ದು ಕರೆಕ್ಟ್ ಝೈಗೋಮಾರ್ಫಿಕ್ ಇದೆ ಬೈಸೆಕ್ಷುಲ್ ಇದೆ ಕೇಲಿಕ್ಸ್ 5 ಇದೆ ಫ್ಯೂಡ್ ಇರುತ್ತೆ ದೆನ್ ಕರೋಲಾ ವೆಕ್ಸಿಲರಿ ಟೈಪ್ ಆಫ್ ಇಸ್ಟಿವೇಷನ್ ಸ್ಟೇಮನ್ಸ್ ಮೀನ್ಸ್ ಆಂಡ್ರಿಷಮ್ ಶೋಯಿಂಗ್ ಡೈ ಅಡಲ್ಪಸ್ ಕಂಡೀಷನ್ ದೆನ್ ಗೈನೀಷಮ್ಗೆ ಬಂದಾಗ ಮಾನೋಕಾರ್ಪ್ಲರಿ ಇದೆ ಸುಪೀರಿಯರ್ ಓವರಿ ತೋರಿಸ್ತಾ ಇಲ್ಲ ನಮಗೆ ಇಲ್ಲಿ ಕನ್ಫ್ಯೂಷನ್ ಮಾಡೋಕ್ಕೆ ಈ ಥರ ಮಾಡ್ತಾ ಇದ್ದಾರೆ ಗೈನೀಷಮ್ ಎರಡೇ ಹಾಕಿದರೆ ಸುಪೀರಿಯರ್ ಓವರಿ ಗೈನೀಷಮ್ನ ಮೇಲ್ಭಾಗದಲ್ಲೇ ಹಾಕಿದರೆ ಇನ್ಫೀರಿಯರ್ ಓವರಿ ದೆನ್ ಅದೇ ರೀತಿ ಗೈನೀಷಮ್ನ ಮಧ್ಯದಲ್ಲಿ ಹಾಕಿದರೆ ಆಫ್ ಸುಪೀರಿಯರ್ ಆಫ್ ಇನ್ಫೀರಿಯರ್ ಆಫ್ ಸುಪೀರಿಯರ್ ಆಫ್ ಇನ್ಫೀರಿಯರ್ ಇದು ಯಾವ ಸಂದರ್ಭದಲ್ಲಿ ಬರುತ್ತೆ ನೋಡಿ ಸುಪೀರಿಯರ್ ಓವರಿ ಹೈಪೋಗೈನಸ್ ಫ್ಲವರಲ್ಲಿ ಇನ್ಫೀರಿಯರ್ ಓವರಿ ಎಪಿಗೈನಸ್ ಫ್ಲವರಲ್ಲಿ ಇನ್ನೊಂದು ಟೈಪ್ ಆಫ್ ಫ್ಲವರ್ಸ್ ಇದೆ ದಟ್ ಈಸ್ ಪೆರಿಗೈನಸ್ ಪೆರಿಗೈನಸ್ ಅಲ್ಲಿ ಆಫ್ ಸುಪೀರಿಯರ್ ಆಫ್ ಇನ್ಫೀರಿಯರ್ ಇರುತ್ತೆ ಅವಾಗ ಈ ರೀತಿ ಲೈನ್ ಹಾಕಿದ್ದಾರೆ ಸೊ ಅದನ್ನ ಕನ್ಫ್ಯೂಷನ್ ಮಾಡಕ್ಕೆ ಹಾಕಿದ್ದಾರೆ ಹಾಗಾಗಿ ನಾವು ಏನು ಮಾಡಬೇಕು ಆಪ್ಷನ್ 1 ಮತ್ತು 3 ಆಗೋದಿಲ್ಲ ದೆನ್ 2 ಮತ್ತು 3 ಬರುತ್ತೆ ಅಲ್ಲಿ ಸುಪೀರಿಯರ್ ಓವರಿ ತೋರಿಸಿಲ್ಲ ಬಟ್ ಅವ್ ಇಲ್ಲಿರುವಂಥ ಆಪ್ಷನ್ ಅದನ್ನು ಅವನೇ ತಗೋಬೇಕು ಆದರೆ 2ನಲ್ಲಿ ಕೇಲಿಕ್ಸ್ ಮೀನ್ಸ್ ಸೆಪಲ್ಸ್ ಗ್ಯಾಮೋಸೆಪಲ್ಸ್ ತೋರಿಸಿಲ್ಲ ಸೊ ಬೆಸ್ಟ್ ಆಪ್ಷನಿಗೆ ನಾವು ಇಲ್ಲಿ ಹೋಗ್ಬೇಕಾಗ್ತದೆ ಇದು ತಪ್ಪು ಅಂತ ಹೇಳೋಂಗಿಲ್ಲ ಬೆಸ್ಟ್ ಆಪ್ಷನ್ಗೆ ಹೋಗ್ಬೇಕಾಗುತ್ತೆ ದಟ್ ಈಸ್ 3 ಆಪ್ಷನ್ 3 ನಮ್ಮ ಕನ್ಫ್ಯೂಷನ್ ಮಾಡೋಕೆ ಕೊಟ್ಟಿರ್ತಾರೆ ಆ ರೀತಿ ನಾಲ್ಕರ ಒಂದೇ ಇರಬೇಕು ಆನ್ಸರ್ ರೈಟ್ ಸೊ ಹಾಗಾಗಿ 3 ಆಗುತ್ತೆ ನೆಕ್ಸ್ಟ್ ಕ್ವಶನ್ ಎ ಫ್ರೂಟ್ ಡೆವಲಪ್ಡ್ ಫ್ರಮ್ ಹೈಪಂಥೋಡಿಯಂ ಟೈಪ್ ಆಫ್ ಇನ್ಫ್ಲೋರೆಸೆನ್ಸ್ ಈಸ್ ಕಾಲ್ಡ್ ಅಂತ ಕೊಟ್ಟಿದ್ದಾರೆ ಹೈಪಂಥೋಡಿಯಂ ಟೈಪ್ ಆಫ್ ಇನ್ಫ್ಲೋರೆಸೆನ್ಸ್ ಗಿವ್ ರೈಸ್ ಟು ಎ ಮಲ್ಟಿಪಲ್ ಆರ್ ಕಾಂಪೋಸಿಟ್ ಫ್ರೂಟ್ that is cyconus sorosis is also multiple fruit but it is developed from spike or spikelet type of inflorescence or corymb type of inflorescence so hypanthodium inda baruttaito bandre ad yadagutte cyconus agutte example ficus
Next, last question. Endosperm is consumed by developing embryo in the seed of so it matte ade endospermic seed non endospermic seed type ane endosperm consume agide developing embryo andre ಇಲ್ಲಿ ಡೈರೆಕ್ಟ್ ಆಗಿ ಕೊಟ್ಟಿಲ್ಲ ನೋಡಿ ನಾವು ಎಂಡೋಸ್ಪರ್ಮ್ ಅಂದ ತಕ್ಷಣ ಎಂಡೋಸ್ಪರ್ಮ್ ಇರುತ್ತೆ ಅಂತ ತಿಳ್ಕೋಬಾರ್ದು ಕ್ವಶನ್ ನೀಟಾಗಿ ಓದ್ಕೋಬೇಕು ಎಂಡೋಸ್ಪರ್ಮ್ ಈಸ್ ಕನ್ಸ್ಯೂಮ್ಡ್ ಡೆವಲಪಿಂಗ್ ಎಂಬ್ರಿಯೋ ಪೂರ್ತಿ ಕನ್ಸ್ಯೂಮ್ ಮಾಡ್ಕೊಂಬಿಟ್ಟಿದೆ ಎಂಡೋಸ್ಪರ್ಮ ಹಾಗಾದರೆ ಏನು ಸೀಡ್ ಫಾರ್ಮೇಷನ್ ಆಗಿದೆ ಸೀಡಲ್ಲಿ ಏನಿಲ್ಲ ಎಂಡೋಸ್ಪರ್ಮ್ ಇಲ್ಲ ಮೀನ್ಸ್ ಇಲ್ಲಿ ನಾನ್ ಎಂಡೋಸ್ಪರ್ಮಿಕ್ ಸೀಡ್ ಯಾವುದು ಅಂತ ಕೇಳಿದರೆ ದಿಸ್ ಆಪ್ಷನ್ ಈಸ್ ಬಿ ಓಕೆ ಥ್ಯಾಂಕ್ ಯು